ನಮಸ್ಕಾರ. ನನ್ನ ಹೆಸರು ರಂಗಪ್ಪ ರೆಡ್ಡಿ ಅಂತ. ನಮ್ಮೂರು ಬೆಳಗಟ್ಟ, ಚಿತ್ರದುರ್ಗ ತಾಲೂಕು, ಜಿಲ್ಲೆ, ಕರ್ನಾಟಕ ರಾಜ್ಯ. ನಾವು ಸುಮಾರು ಇವಾಗ ಒಂದು 10 ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀವಿ. ಮೊದಲೆಲ್ಲ ಬೇರೆ ಟ್ರ್ಯಾಕ್ಟರ್ಗಳನ್ನೆಲ್ಲ ಬೇಸಾಯ ಮಾಡಿದ್ದೀವಿ. ಅವೆಲ್ಲದಕ್ಕಿಂತ ಸೂಕ್ತವಾಗಿ ನಮಗೆ ನ್ಯೂಲ್ಯಾಂಡ್ ಟ್ರ್ಯಾಕ್ಟರು ಭಾಳ ಚೆನ್ನಾಗಿದೆ ಅಂತ ಹೇಳಿ ಇಷ್ಟಪಡ್ತೀವಿ. ನಾವು ಸೂರ್ಯಪಾನ, ಮೆಕ್ಕೆಜೋಳ, ಕಡಲೆ, ನೀರುಳ್ಳಿ ಎಲ್ಲ ಬೆಳೆಗಳನ್ನು ಬೆಳಿತೀವಿ. ಭಾಳ ನ್ಯೂಲ್ಯಾಂಡ್ ಟ್ರ್ಯಾಕ್ಟರ್ಗೆ ನಮಗೆ ಭಾಳ ಚೆನ್ನಾಗಿ ನೋಡ್ತಾ ಇದ್ದೀವಿ. ನಮಗೂ ಟ್ರ್ಯಾಕ್ಟರ್ ಭಾಳ ಈಸಿ ಆಗೈತೆ, ಬೇಸಾಯ ಆಗಲಿ ಎಲ್ಲದಕ್ಕೂ. ನಮ್ಮ ಎರೆ ಭೂಮಿಗೆ ತಕ್ಕಂತೆ ಟ್ರ್ಯಾಕ್ಟರ್ ಅಂತ ಹೇಳ್ಬೇಕಂದ್ರೆ ನಮಗೆ ಇದು ನ್ಯೂಲ್ಯಾಂಡ್ ಟ್ರ್ಯಾಕ್ಟರು ಭಾಳ ಚೆನ್ನಾಗಿ ಬೇಸಾಯ ಮಾಡಿಕೊಡುತ್ತೆ. ಭಾಳ ಈಸಿಯಾಗಿಯೂ ಟ್ರ್ಯಾಕ್ಟರ್ ಐತೆ ಅಂತ ನಾವು ಇಷ್ಟಪಡ್ತೀವಿ. ನಮ್ಮ ನ್ಯೂಲ್ಯಾಂಡ್ ಟ್ರ್ಯಾಕ್ಟರು PTO ಭಾಳ ಸ್ಪೀಡು, ಅದರಿಂದ ಭಾಳ ಜಲ್ದಿ ಕೆಲಸ ಆಗುತ್ತೆ, ಭಾಳ ಚೆನ್ನಾಗೈತೆ. ಇದು ಲೋ ಬಡ್ಜೆಟ್ಟು, ಲೋ ಮೇಂಟೆನೆನ್ಸು. ಇದು ಇಂಜಿನ್ ಆಯಿಲ್ ಬಂದ್ಬಿಟ್ಟು, ಗೇರ್ ಬಾಕ್ಸ್ ಆಯಿಲ್ ಬಂದ್ಬಿಟ್ಟು ಎಲ್ಲ ಗಾಡಿಗಳಿಗಿಂತ ಇನ್ನೂ ಒಂದು 50ರಿಂದ 100 ಗಂಟೆ ಭಾಳ ಹೆಚ್ಚಿಗೆ ಹೊಡಿಬೋದು. ಭಾಳ ಚೆನ್ನಾಗೈತೆ ಗಾಡಿ. ಇಂಜಿನ್ ಆಯಿಲ್ ಪೂರ್ತಿ ಭಾಳ ತಡ್ತಾ ಬರುತ್ತೆ. ನಮ್ಮ ನ್ಯೂಲ್ಯಾಂಡ್ ಟ್ರ್ಯಾಕ್ಟರಲ್ಲಿ ಒಳ್ಳೆ ಲಿಫ್ಟಮೆಟಿಕ್ ಇದೆ. ಏನಪ್ಪ ಅಂತಂದರೆ ಇಷ್ಟು ಈಸಿಯಾಗಿ ಲಿಫ್ಟಮೆಟಿಕ್ಕು ಯಾವುದೇ ಥರದಲ್ಲಿ ಸಿಗಲ್ಲ. ಒಂದೇ ಥರ ಬೇಸಾಯ ಮಾಡೋಕ್ಕೂ ಭಾಳ ಸೂಕ್ತವಾಗಿರುತ್ತೆ. ಹೊಲೆಲ್ಲ ಒಂದೇ ಥರನೇ ಉಳುಮೆ ಮಾಡ್ಬೋದು. ಎತ್ತಿ ಇಳಿಸು ಅಂತ ಯಾವುದೇ ತೊಂದರೆ ಏನೂ ಇರೋದಿಲ್ಲ. ಅದೇನಪ್ಪ ಅಂತಂದರೆ ಲಿಫ್ಟಮೆಟಿಕ್ಕು ಎಲ್ಲ ಒಂದೇ ಬಟನ್ ಸಿಸ್ಟಮಲ್ಲೇ ಸೆಟ್ ಮಾಡಿರ್ತಾರೆ. ಭಾಳ ಈಸಿಯಾಗಿಯೂ ಐತೆ, ಭಾಳ ಚೆನ್ನಾಗಿಯೂ ಲಿಫ್ಟಮೆಟಿಕ್ ಐತೆ. ನಮ್ಮ ನ್ಯೂಲ್ಯಾಂಡ್ ಟ್ರ್ಯಾಕ್ಟರಲ್ಲಿ ದಮ್ ಭಾಳ ಅಷ್ಟಿದೆ, ಭಾಳ ಚೆನ್ನಾಗಿದೆ. ಏನೇ ಇದ್ರೂ ಆರಾಮಾಗಿ ಮುಂದಕ್ಕೆ ತಗೊಂಡೋಗುತ್ತೆ ಸರಳವಾಗಿ. ಯಾಕಪ್ಪ ಅಂತಂದರೆ ಇದಕ್ಕೆ ಹಬ್ ರಿಡಕ್ಷನ್ ಇರೋದ್ರಿಂದ ಎಷ್ಟೇ ನೇಗಲಾಗಲಿ, ಟ್ರಾಲಿ ಕೆಲಸ ಆಗಲಿ ಭಾಳ ಈಸಿಯಾಗಿ ಮುಂದಕ್ಕೆ ತಗೊಂಡೋಗುತ್ತೆ. ಯಾವ ಕಾರಣಕ್ಕೂ ಫ್ರಂಟ್ ಮೇಲಕ್ಕೆ ಎದ್ದೇಳೋದಿಲ್ಲ. ಇವು ಎಲ್ಲದ್ರ ಜೊತೆಗೂ ಮೈಲೇಜು ಭಾಳ ಚೆನ್ನಾಗೈತೆ. ನಾವು ಸುಮಾರು 10 ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀವಿ. ನಾವು ಇವಾಗ ಟ್ರ್ಯಾಕ್ಟ್ರಿ ಹೊಡಿಯೋಕ್ಕೆ ಬಂದ್ಬಿಟ್ಟು ಒಂದು 6ರಿಂದ 7 ವರ್ಷದಿಂದ ನಾವು ಹೊಡಿತಾ ಇದ್ದೀವಿ. ನಾವು ಎಲ್ಲ ಟ್ರ್ಯಾಕ್ಟ್ರುಗಳನ್ನೇ ಹೊಡೆದಿದ್ದೀವಿ. ಎಲ್ಲದಕ್ಕಿಂತ ನಮಗೆ ಸೂಕ್ತವಾಗಿ ನಮಗೆ ನ್ಯೂಲ್ಯಾಂಡ್ ಟ್ರ್ಯಾಕ್ಟರೇ ಭಾಳ ಚೆನ್ನಾಗೈತೆ. ಹೇಳ್ಬೇಕಪ್ಪ ಅಂದರೆ ನೀನು ಯಾವುದೇ ಥರದ ಬೇಸಾಯ ಹೊಡೆದ್ರೂ ಟ್ರ್ಯಾಕ್ಟ್ರು ಭಾಳ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ, ಭಾಳ ಚೆನ್ನಾಗೈತೆ. ಅವೆಲ್ಲದಕ್ಕಿಂತ ಮುಖ್ಯವಾಗಿ ಮೈಲೇಜ್ ಚೆನ್ನಾಗೈತೆ. ಅವೆಲ್ಲದಕ್ಕಿಂತ ಇದು ಹೇಳ್ಬೇಕಪ್ಪ ಅಂದರೆ 5 ಬಾಳು, ನೇಗಿಲು, ಬಿತ್ತನೆದಾಗಲಿ ಯಾವುದೇ ಮಾಡಿದ್ರೂ ಭಾಳ ಚೆನ್ನಾಗೈತೆ. ಯಾರೇ ಟ್ರ್ಯಾಕ್ಟ್ರಿ ತಗೊಳಂಗಿದ್ರು ನ್ಯೂಲ್ಯಾಂಡ್ ತಗೊಳ್ರಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.